ಹತ್ತೂರಲ್ಲಿ ನೀನೆತ್ತೂರಲ್ಲಿ ನೂರಂತ ಹೆಸರಾಗಿ ಲೇ ನೀತಿಗಟ್ಟ ನಂಜೇಗೌಡ, ಈ ರೈತನ ರಾಜ್ಯಕ್ಕೆ ನೀನೊಬ್ಬನೇ ಚಕ್ರವರ್ತಿ ಎಂದು ಚತುರತನದಿಂದ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿ ಈ ಊರಿನಲ್ಲಿ ಧರ್ಮದಿಂದ ಬಾಳುತ್ತಿರುವ ಧರ್ಮರಾಜನ ಮನೆ ಸರ್ವನಾಶ ಮಾಡಿದ ಸೇಡಿಗಾಗಿ ಇಂದು ನಿನ್ನ ತಂಗಿಯ ಶೀಲಗೆಡಿಸುವ ಸರ್ದಾರನಾಗಿ ನಾನು ಬಂದಿರುವೆ. ಓಹೋ, ನನ್ನ ಕನಸಿನ ರಾಣಿ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ, ಇವಳಿಗೊಂದು ಗತಿ ಕಾಣಿಸಲೇಬೇಕು. ನಿಲ್ಲು ಸುವರ್ಣ, ನಿಲ್ಲು. ಏ ರಾಸ್ಕಲ್, ನನ್ನನ್ನು ತಡೆದು ನಿಲ್ಲಿಸುವುದಕ್ಕೆ ನೀನ್ ಯಾರು? ಯಾರು? ನಿನ್ನಂತ ಹದಿಹರೆಯದ ಮದನಾರಿಗೆ ಹೊಸ ಸೀರೆ ಉಡಿಸಿ ಕಾಮದ ಬರೆ ಎಳೆದು ಬರಿದಾದ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಕೈ ಹಿಡಿಯಲು ಬಂದ ಗಂಡು ನಾನು. ಏ ರಾಸ್ಕಲ್, ನೀನ್ ಯಾವ ಸೀಮೆ ಗಂಡು ಬಂಡ? ಇಡೀ ರಾಜ್ಯಕ್ಕೆ ಪುಂಡನಾಗಿ ಮೆರೆಯುವ ನನ್ನ ಕೈಯಲ್ಲಿ ಹಾರಿ ಹೋಗುವುದು ನಿನ್ನ ರುಂಡ. ರುಂಡ? ಲೇ ಬಂಡ ಹೆಣ್ಣೆ, ಆ ನಿನ್ನ ಅಣ್ಣನ ಗೊಡ್ಡು ವೇದಾಂತ ನನಗೆ ಬೇಕಾಗಿಲ್ಲ. ನಿನ್ನ ಈ ಕೋಲ್ಮಿಂಚಿನಂತೆ ಶೋಭಿಸುತ್ತಿರುವ ನಿನ್ನ ಕೋಮಲದ ಸೌಂದರ್ಯದ ಮೇಲೆ ಕಾಮದ ಸರಸವಾಡಬೇಕೆನ್ನುವುದೇ ನನ್ನ ಬಯಕೆ. ಗೆಲೋ ಕಾಮುಕ, ನಿಮ್ಮಂತ ಕಾಮುಕರಿಗೆ ಸುಖ ಕೊಡುವುದಕ್ಕೆ ನಾನೇನು ಸೂಳೆ ಅಲ್ಲವೋ? ಈ ಊರ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೇನೆ. ನಾನು ಮನಸ್ಸು ಮಾಡಿದ್ರೆ ನೀನು ಏನಾಗುವೆ ಗೊತ್ತೇನೋ? ಗೊತ್ತು ಸುವರ್ಣ, ನನಗೆ ಚೆನ್ನಾಗಿ ಗೊತ್ತು. ನೀನು ಮನಸ್ಸು ಮಾಡಿದರೆ ಈ ರಣವಿಕ್ರಮನ ಪ್ರೇಯಸಿಯಾಗುವೆ, ಇಲ್ಲವಾದರೆ ನನ್ನ ಸೂಳಿಯಾಗುವೆ. ಸೂಳಿಯಾಗಿ 1000 ಮಂದಿಗೆ ಸೆರಗಾಸುವುದಕ್ಕಿಂತ ಈ ರಸಿಕನ ರಾಣಿಯಾಗಿ ಬಾರೇ ನನ್ನೊಂದಿಗೆ. ನಾಯಿ, ಒಂದು ತುತ್ತು ಕೂಳಿಗೋಸ್ಕರ ಮತ್ತೊಬ್ಬರ ಮನೆ ಕಾಯುವ ನಾಯಿ ನೀನು. ನನ್ನನ್ನ ಕಟ್ಕೋತೀನಿ ಅಂತ ಇನ್ನೊಂದು ಸಾರಿ ಹೇಳಿದ್ದೆ ಆದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ಪೂಜೆ ಮಾಡಬೇಕಾಗತ್ತೆ. ಎಚ್ಚರ. ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆ ಇಲ್ಲದೆ ಮಾತನಾಡಿದರೆ ಈ ತೊಟ್ಟಿರುವ ನಿನ್ನ ಬಟ್ಟೆಯನ್ನು ಬಿಚ್ಚಿ ಸೌಂದರ್ಯ ರಾಶಿಯನ್ನು ತುಂಬಿಕೊಂಡಿರುವ ನಿನ್ನ ಅಂಗಾಂಗದ ಹರೆಯನ್ನು ಇದೇ ಕಾಡಿನಲ್ಲಿ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ಕಾಮದ ಹಾವನ್ನು. ಕಾಮ ಪಶುವೆ, ನನ್ನ ಶೀಲವನ್ನ ಕಚ್ಚಿ ಕಚ್ಚಿ ತಿನ್ಲಿಕ್ಕೆ ನೀನು ಹುಚ್ಚರಾಗಿ ಬಂದ್ರೆ ನಿನ್ನನ್ನ ಕೊಚ್ಚ ಹಾಕ್ತಾನೆ ನನ್ನನ್ನ. ಲೇ ಬಂಡ ಹೆಣ್ಣೆ, ಆ ನಿನ್ನಣ್ಣನ ಅಂಜಿಕೆ ಹೆದರುವ ಗಂಡು ನಾನಲ್ಲ. ನಿನ್ನೊಂದಿಗೆ ಕೂಡಿ ಬಾಳಬೇಕೆನ್ನುವುದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಸೆ ಮಾಡದೆ ಬಂದು ಮೈ ಸುಖ ನೀಡುವಾರೇ ನನ್ನ. ಮಾನಿಗೆಟ್ಟವನಿ, ನಿಮ್ಮಂತರೊಂದಿಗೆ ದೇಹವನ್ನ ಮಾರಿಕೊಳ್ಳುವ ಹೆಣ್ಣು ನಾನಲ್ಲ. ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಕಾದ ಕಪ್ಪಿನ ಸಲಾಕೆಯಿಂದ ಬರೆ ಇಳುವ ಹೆಮ್ಮಾರೆ ಹೆಣ್ಣು ನಾನು. ಕಾಯ್ದ ಕಬ್ಬಿನದ ಸಲಾಕ್ಯ ಬರೆ ಬಾಯಿ ಮಾತಿನಿಂದ ಬರೆ ಎಳೆಯುತ್ತೇನೆಂದು ಹೇಳಿದರೆ ಅಂಜಿ ಹದರಿ ಹೇಳಿಯಂತೆ ಓಡಿ ಹೋಗುತ್ತಾನೆಂದು ತಿಳಿದುಕೊಂಡಿರುವನೇ ಜಂಬದ ಕೋಳಿ. ಹಸಿ ಮಾವಿನ ಹಣ್ಣಿನಂತಿರುವ ಈ ನಿನ್ನ ಕೆಂಡೆಯನ್ನು ಕಚ್ಚದೆ ಬಿಡಲಾರ ಈ ರಸಿಕ ರಾಜ. ನೀಚ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತೇಲೋ ರಾಕ್ಷಸ. ಅಲ್ಲ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ. ಇದೇ ಹೆಣ್ಣಿಗೋಸ್ಕರ ಮಣ್ಣು ಮುಕ್ಕಿ ಹೋಗಿದ್ದಾರೆ ಎಷ್ಟೋ ಜನ.
10 ತಲೆಯ ರಾವಣ ಕೆಟ್ಟ ಭಸ್ಮಾಸುರ ತನ್ನ ಜೀವನವನ್ನೇ ಕಳೆದುಕೊಂಡಿದ್ದಾನೆ. ನೀನೀಗ ನನ್ನನ್ನು ಕಾಡಲು ಕಾರಣವೇನು? ಕಾರಣವಿದೆ ಸುವರ್ಣ, ಕಾರಣವಿದೆ. 10 ವರ್ಷಗಳ ಹಿಂದೆ ನೀ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದು ನನ್ನೆಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ನನ್ನನ್ನು ಜೈಲಿಗೆ ಕಳಿಸಿದ ಸೇಡಿಗಾಗಿ ಇಂದು ನಿನ್ನ ಸೀರೆಯ ಸೆರಗ ಹಿಡಿದು ಸರಸವಾಡಲು ಬಂದಿದ್ದಾನೆ ಈ ಸರವೇಗದ ಸರ್ದಾರ. ದಯವಿಟ್ಟು ನನ್ನನ್ನೇನು ಮಾಡಬೇಡ. ನೋಡು, ಈ ನನ್ನ ಶೀಲಬಂಧನ ಬಿಟ್ಟು ಬೇರೆ ಏನಾದ್ರೂ ಕೇಳು, ಕೊಡ್ತೀನಿ. ಹಾಗಾದರೆ ಈ ನಲ್ಲನ ಮನತಣಿಯುವಂತೆ ಒಂದು ಇಂಪಾದ ಗೀತೆಯನ್ನು ಹಾಡು. ಆಯ್ತು, ನೀನನ್ನ ಬಿಡುವುದಾದ್ರೆ ನೀನ್ ಇಷ್ಟದಂತ ಹಾಡ್ತೀನಿ. ನೀನು ನಚ್ಚಾಗ ನನ್ನಿ ಮನಸ್ಸು ಮಾಯವಾಯ್ತು ನೀನು ನಚ್ಚಾಗ ಉಲ್ಮತ್ತವಾಗಿ ಬಿಟ್ಟಿ ನೀನು ನಚ್ಚಾಗ ವಿಕ್ರಮ್, ನಿನ್ನಿಷ್ಟದಂತೆ ಹಾಡ್ನಲ್ಲ, ನಾನಿನ್ನು ಬರ್ತೀನಿ. ನಿಲ್ಲು ಸುವರ್ಣ, ನಿಲ್ಲು. ಈ ನಲ್ಲನ ಕೈ ಹಿಡಿದ ನರ್ತನೆ ಮಾಡಿದ ಹೆಣ್ಣನ್ನು ನಾ ಕೈ ಬಿಟ್ಟರೆ ಈ ಸಮಾಜ ನನಗೆ ಚಂಡ ಅನ್ನುತ್ತಾರೆ, ಅದೇ ರೇಪ್ ಮಾಡಿದರೆ ಮಿಂಡ ಅನ್ನುತ್ತಾರೆ. ಅದಕ್ಕಾಗಿ ನಿನ್ನ ಶೀಲದ ಸುಖ ಪಡೆಯಲೇಬೇಕು. ಬಾ ಸುವರ್ಣ. ದಯವಿಟ್ಟು ನನ್ನನ್ನೇನು ಮಾಡಬೇಡ. ಈ ದೇಹ ಗಜೇಂದ್ರನಿಗಾಗಿ ಮೀಸಲಿಟ್ಟಿದ್ದೇನೆ. ಏನು, ಆ ಗಜೇಂದ್ರನನ್ನು ಪ್ರೀತಿಸಿದ್ದು ನಿಜವೇ? ಹೌದು, ಆ ದೇವರಾಣಿಗೂ ಸತ್ಯ. ಹಾಗಾದರೆ ಇಂದಿನಿಂದ ನೀನು ನನಗೆ ತಾಯಿಯ ಸಮಾನ. ಏಕೆಂದರೆ ಆ ಗಜೇಂದ್ರ ನನಗೆ ಅನ್ನ ಹಾಕಿದ ಅರಸ ಮತ್ತು ನನ್ನ ಅನ್ನ ಇದ್ದ ಹಾಗೆ. ಆ ಗಜೇಂದ್ರ ಪ್ರೀತಿಸಿದ ಪ್ರೇಮಿಗೆ ನಾನು ಕೆಟ್ಟ ಕಣ್ಣು ಹಾಕುವ ಕಟಕೊನಲ್ಲ. ನಾನಿನ್ನು ಬರುತ್ತೇನೆ ಸುವರ್ಣ, ನಾನಿನ್ನು ಬರುತ್ತೇನೆ. ಆಯ್ತು, ಹೋಗ್ತೀನಿ. ಓ ಮೈ ಗಾಡ್, ಹೇಗಾದ್ರೂ ಮಾಡಿ ಇವನಿಂದ ಪಾರಾದನಲ್ಲ, ಆದಷ್ಟು ಬೇಗ ಮನೆ ಸೇರಲೇಬೇಕು.